Hello my dear friends, welcome to my YouTube channel Kiran's Food Review and Vlogs. ಇವತ್ತು ಬ್ಯಾಂಗ್ಳೂರ್ ಟು ಹೊಸೂರು ಹೈವೇಯಲ್ಲಿ ಚಂದಾಪುರ ಅಂತ ಒಂದು ಏರಿಯಾ ಬರುತ್ತೆ. TS ಗ್ರ್ಯಾಂಡ್ ಅಂತ ಒಂದು ಹೋಟೆಲು. ಇಲ್ಲಿ ಇದು ಒಂದು ಆ್ಯಕ್ಚುಲಿ ರೂಮ್ಸ್ ಕೂಡ ಅವೈಲೇಬಲ್ ಇದೆ ಆ್ಯಂಡ್ ಅಲ್ಲಿ ಸಿತಾರ್ ಮಲ್ಟಿ ಕ್ಯೂಸನ್ ರೆಸ್ಟೋರೆಂಟ್ ಒಂದಿದೆ. ಬ್ಯೂಟಿಫುಲ್ ಆಂಬಿಯನ್ಸ್ ಆ್ಯಂಡ್ ನೀವು ನೋಡಿರ್ಬೋದು ಆಗಲೇ ಶಾರ್ಟ್ಸ್ ಎಲ್ಲ ಹಾಕಿರ್ತೀನಿ ನಾನು. ಸ್ಟಾರ್ಟರ್ಸು ಇಲ್ಲಿ ಏನೇನು ಪಾಪ್ಯುಲರ್ ಸೆಲ್ಲಿಂಗ್ ಇದೆ ಆ್ಯಂಡ್ ಫಾಸ್ಟ್ ಮೂವಿಂಗ್ ಏನೇನಿದೆ ಫುಡ್ಸು ಅದೆಲ್ಲ ತೊಗೊಂಡಿದ್ದೀವಿ. ಸೊ ಒಂದೊಂದೇ ಟ್ರೈ ಮಾಡೋಣ. ಫಸ್ಟು ಜಲಂಧರ್ ಚಿಕನ್ ಇದೆ. ಸೊ ಇದು ಬೇಸಿಕಲಿ ಒಂದು ಪಂಜಾಬ್ ಸ್ಟೈಲ್ ಡಿಶ್ ಇದು. ತಂದೂರಲ್ಲಿ ಆ ಮಸಾಲೆ ಹೇಗಿದೆ ಅಂದರೆ ನೋಡ್ಬಂದು ಫುಲ್ ಗಾರ್ಲಿಕ್ ಫ್ಲೇವರು, ಸ್ಪೈಸ್ ಸಕ್ಕತ್ತಾಗಿದೆ. ಮೇಯ್ನ್ ಸ್ಪೈಸ್ ಇದ್ದರೆ ಸೂಪರ್ ಆಗಿರುತ್ತೆ, ಸ್ಪೆಷಲಿ ತಂದೂರ್ ಐಟಮ್ಸ್ ಎಲ್ಲ. ದೇ ಹ್ಯಾವ್ ಅಟ್ಯಾಚ್ಡ್ ಬಾರ್ ಆಲ್ಸೋ. ಸೊ ಅದೊಂದು ಇಲ್ಲಿ IPL ಮ್ಯಾಚ್ ನೋಡೋದಕ್ಕಾಗಲಿ ಅಥವಾ ಕ್ಯಾಶುವಲ್ ಫ್ರೆಂಡ್ಸ್ ಜೊತೆ ಮೀಟ್ ಮಾಡೋದಕ್ಕಾಗಲಿ, ಫ್ಯಾಮಿಲಿ ಡೈನಿಂಗು ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಫಸ್ಟ್ ಡಿಶ್ಶೇ ಸೂಪರ್ ಆಗಿದೆ. ಆಗಲೇ ಲೆಗ್ ಪೀಸ್ ಖಾಲಿ ಆಗೋಯಿತು. ಮಲ್ಟಿ ಕ್ಯೂಸಿನ್ ಚೈನೀಸು, ಕಾಂಟಿನೆಂಟಲು, ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎಲ್ಲ ಥರ ಸಿಗುತ್ತೆ. ಈ ಚಂದಾಪುರ ಸೈಡ್ ನೀವು ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಹೈವೇ ಸೈಡು ಅಥವಾ ಹೊಸೂರು ಟುವರ್ಡ್ಸ್ ಬ್ಯಾಂಗ್ಳೂರು ಬರುವಾಗ ವೆರಿ ಫ್ಯೂ ಹೋಟೆಲ್ಸ್ ನೀವು ಹುಡುಕಿದ್ರು ಒಂದು 10 ಕಿಲೋಮೀಟ್ರಲ್ಲಿ ಒಂದು 2-3 ರೆಸ್ಟೋರೆಂಟ್ ಸಿಗ್ಬೋದು ಒಂದು ಪ್ರಾಪರಾಗಿ. ಆಗಿದ ತಕ್ಷಣ ಇವರ ಫಾಸ್ಟ್ ಮೂವಿಂಗ್ ಇನ್ನೊಂದು ಅಂಜಲ್ ತವಾ. ಈ ತವಾ ಫ್ರೈ ಅಲ್ಲ, ಓಕೆ. ಸೊ ಅಂಜಲ್ ತವಾ ಫ್ರೈ ಒಂದು ಒಳ್ಳೆ ಬಿಗ್ ಸ್ಲೈಸ್, ಬಿಗ್ ಚಂಕ್ ಆಫ್ ಫಿಶ್ಶು. ಸೊ ಅದನ್ನು ಫುಲ್ ಡ್ರೈ ರೋಸ್ಟು. ಮೇಲ್ಗಡೆ ಒಂಚೂರು ಪೆಪ್ಪರು, ಖಾರದ ಪುಡಿ ಉದುರಿಸಿದ್ದಾರೆ, ಸಕ್ಕತ್ತಾಗಿದೆ ಮಾತ್ರ. ನಾವು ಹೆಂಚ್ ಮೇಲೆ ಏನು ಮಾಡೋದಕ್ಕೆ ಏನು ಮಾಡ್ಕೋತೀವೋ ಸೊ ಚಿಲ್ಲಿ ಪೌಡ್ರ್ ಅದು ಯೂಸ್ ಮಾಡಿರ್ತಾರೆ. ಚೆನ್ನಾಗಿ ಸುಕ್ಕ ಥರ ರೋಸ್ಟ್ ಆಗಿದೆ. ಸೊ ಲೆಮನ್ ಸ್ಕ್ವೀಸ್ ಮಾಡಿಕೊಂಡು ಟೇಸ್ಟ್ ಮಾಡೋಣ. ಪ್ರೆಸೆಂಟೇಷನ್ ಫುಲ್ಲು ಅಮೆಝಾನ್ ಫಾರೆಸ್ಟ್ ಥರನೇ ಇದೆ ಇಲ್ಲಿ. ನಮಸ್ಕಾರ, ನಿಮ್ಮ ಹೆಸರು? ಶ್ರೀನಿವಾಸ್ ಅಂತ ಹೇಳಿ. ಸೊ ಹೇಳಿ, ಸಿತಾರ್ ಹೋಟ್ಲ್ ಬಗ್ಗೆ ಹೇಳಿ. ಇಲ್ಲಿ ನೀವು ಯಾವಾಗಲಿಂದ ಬರ್ತಾ ಇದ್ದೀರಾ? ಒಂದು ಐದು ವರ್ಷ ಆಯಿತು ಓಪನ್ ಆಗಿ. 5 ವರ್ಷದಿಂದ ಬರ್ತಾ ಇದ್ವಿ. ಮನೆ ಹತ್ರ ಇರೋದು. ಸೊ ರೆಗ್ಯುಲರಾಗಿ ಬರ್ತೀವಿ. ಸೊ ಇಲ್ಲಿ ಏನೇನು ಟ್ರೈ ಮಾಡಿದ್ದೀರಾ ಸರ್ ಫುಡ್ಡು? ಎಲ್ಲ ಫುಡ್ಡು ಟ್ರೈ ಮಾಡಿದ್ವಿ, ಎಲ್ಲ ಚೆನ್ನಾಗಿದೆ. ಫಂಕ್ಷನ್ನು ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಓಕೆ. ಪಾರ್ಟಿ ಹಾಲು ಎಲ್ಲ ಸೊ ತುಂಬ ಚೆನ್ನಾಗಿ ಬರುತ್ತೆ. ಸ್ಪೈಸಿ ಚೆನ್ನಾಗಿರೋದಂದರೆ ಹೈದರಾಬಾದ್ ಚಿಕನ್ ಸೂಪರ್ ಆಗಿರುತ್ತೆ. ಓಕೆ, ಥ್ಯಾಂಕ್ ಯು ಸರ್, ತುಂಬ ಖುಷಿ. ಚೀಸ್ ಬಟರ್ ತಂದೂರಲ್ಲಿ ಮಾಡಿರೋ ಒಂದು ಚಿಕನ್ ಮಲಾಯಿ ಥರ ಇದೆ ಒಂದು ಕಲರ್ ನೋಡೋದಕ್ಕೆ. ವೆರಿ ಇಂಟ್ರೆಸ್ಟಿಂಗ್ ಕಾಂಬಿನೇಷನು. ತಂದೂರಲ್ಲಿ ಬಟರ್ ಮಾಮೂಲಿ ಹಾಕ್ತಾರೆ, ಅದ್ರ ಮೇಲೆ ಒಂದು ಶೈನ್ ಬರೋದಕ್ಕೆ, ಒಂದು ಟೇಸ್ಟ್ ಬರೋದಕ್ಕೆ. ಇಟ್ ಗಿವ್ಸ್ ಅ ಇಂಟ್ರೆಸ್ಟಿಂಗ್ ಫ್ಲೇವರ್ ಡೈಮೆನ್ಷನ್. ಸ್ಪೈಸಿ ಒಂದಂದರೆ ಫುಲ್ಲು ನಿಮಗೆ ಆ ಫ್ಲೇವರ್ ಫುಲ್ ಆಗಿದೆ. ಎಲ್ಲ ಫ್ಲೇವರ್ಸು ಕರೆಕ್ಟಾಗಿ ಇಂಟ್ಯಾಕ್ಟಾಗಿ. ಒಂದು ಬ್ಲೂ ಮಿಂಟ್ ಲೈಮ್ ಮೊಹಿತೋ ಇದೆ. ಪನ್ನೀರ್ ಕುರ್ಕುರೆ ಮೇಲ್ಗಡೆ ಒಂದು ಚಿಪ್ಸ್ ಹಾಕಿರ್ತಾರೆ ಅನಿಸುತ್ತೆ. ಟೇಸ್ಟ್ ನೋಡೋಣ. ಪನ್ನೀರು ಒಂದು ಥಿನ್ ಸ್ಲೈಸ್ ಮಾಡಿದ್ದಾರೆ, ಟ್ರಯಾಂಗಲ್ ಶೇಪ್ಡು. ಚಿಪ್ಸ್ನ ಕ್ರಷ್ ಮಾಡಿ ಒಂದು ಮೇಲ್ಗಡೆ ಒಂದು ಕೋಟಿಂಗ್ ಕೊಟ್ಟು ಅದನ್ನು ಡೀಪ್ ಫ್ರೈ ಮಾಡಿದ್ದಾರೆ. ಥಿನ್ನಾಗಿ ಸ್ಲೈಸ್ ಮಾಡಿರೋದಕ್ಕೆ ಒಂದು ಬ್ಯೂಟಿಫುಲ್ ಫ್ಲೇವರು. ಸೊ ಇಲ್ಲೊಂದು ಸಾಸ್ ಚಟ್ನಿ ಇದೆ, ಅದ್ರ ಜೊತೆ ಟೇಸ್ಟ್ ನೋಡ್ಬಿಟ್ರೆ ವೆಜ್ ಅವ್ರಿಗಂತೂ ಸೂಪರ್ ಆಪ್ಷನ್ನು. ಚಿಕನ್ ಕಲ್ಮಿ ಲೆಗ್ ಪೀಸು ಎಲ್ಲರಿಗೂ ಇಷ್ಟ ಆಗುತ್ತೆ. ಕಲ್ಮಿ ಅಂದರೆ ಮಸಾಲೆ ಆ ತಂದೂರಲ್ಲಿ ಇಟ್ಟಾಗ ಅದೊಂದು ನಿಮಗೆ ಚಾರ್ಡ್ ಫ್ಲೇವರ್ ಏನು ಬರುತ್ತೆ, ಅದು ರೋಸ್ಟ್ ಆಗಿ ಆ ಮಸಾಲೆ ಎಲ್ಲ ಕಲ್ಮಿ ಕಬಾಬ್ ಇದನ್ನು ತುಂಬ ಕಡೆ ತಿಂದಿರ್ತಾರೆ. ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮಗೊಂದು ಹೆಂಗಿರುತ್ತೆ ಅಂತ. ತೊಗೊಂಡು ಕೆಲವೊಂದು ಕಡೆ ಡಿಸ್ಪಾಯಿಂಟ್ ಆಗುತ್ತೆ. ಬಟ್ ಇದು ಮಾತ್ರ
ಒಂದು ಟಾಪಾಗಿ ಕ್ಲೀನಾಗಿ ಪ್ರೆಸೆಂಟೇಷನ್ ಆಗಲಿ ಒಂದು ಕ್ವಾಲಿಟಿ ಆಗಲಿ ಮಸಾಲೆ ಸೂಪರ್ ಇದೆ. ಸೊ ಮೇನ್ ಕೋರ್ಸ್ ಏನು ಗೊತ್ತಾ, ರೋಟೀಸು ಅದೆಲ್ಲ ರೋಟಿ ಮಾಮೂಲಿ ಅದನ್ನು ಜಾಸ್ತಿ ರಿವ್ಯೂ ಕೊಡೋದಕ್ಕೂ ಆಗಲ್ಲ, ಗ್ರೇವಿ ಏನಾದ್ರು ಕೊಡ್ಬೋದು ಅಷ್ಟೇ ನಾವು. ಬಟ್ ಮೇನ್ ಸ್ಟಾರ್ಟರ್ಸ್ ಚೆನ್ನಾಗಿದೆ, ಮೇನ್ ಕೋರ್ಸ್ ಆಬ್ವಿಯಸ್ಲಿ ಚೆನ್ನಾಗಿದ್ದೇ ಇರುತ್ತೆ. ಅದೇ ಇಂಟ್ರೆಸ್ಟಿಂಗ್ ವಿಷಯ, ಕಾರ್ಪೊರೇಟ್ ಟೀಮ್ ಲಂಚಸ್ ಆಗಲಿ ಅವರು ಏನೋ ಬಂದರೆ ನಿಮಗೆ ಇಲ್ಲಿ ಊಟ ಮಾಡೋದಕ್ಕೆ ರೆಸ್ಟೋರೆಂಟಲ್ಲಿ ನಿಮಗೆ ಒಂದು ಡಿಸ್ಕೌಂಟ್ ಸಿಗುತ್ತೆ. ಒಂದು ಮಿನಿಮಮ್ ಡಿಸ್ಕೌಂಟ್ ಇರುತ್ತೆ. ಒಂದು ನೀವು ಇಲ್ಲಿ ಬಂದು ವಿಚಾರಿಸ್ಕೋಬೋದು. 10 ಮೆಂಬರ್ಸ್ 15-20 ಮೆಂಬರ್ಸ್ ಆ ಥರ ಬಂದರೆ ಪ್ರೀ ಬುಕ್ ಮಾಡಿಕೊಂಡು ನೀವು ಫಸ್ಟ್ ರಿಸರ್ವೇಷನ್ ಮಾಡ್ಕೊಂಬಂದರೆ ನಿಮ್ಗೆ ಒಂದು ಡಿಸ್ಕೌಂಟ್ ಸಿಗುತ್ತೆ. ಸೊ ಇಲ್ಲಿ ನನಗೆ ಗೊತ್ತಿರೋ ತುಂಬ ಜನ ಇದ್ದಾರೆ ವರ್ಕ್ ಮಾಡ್ತಾರೋ IT ಕಂಪ್ನಿಯಲ್ಲಿ. ಸೊ ಡಿಸ್ಕೌಂಟ್ನ ಅವೈಲ್ ಮಾಡ್ಕೊಳ್ಳಿ. ಸೊ ದೊನ್ನೆ ಬಿರಿಯಾನಿ ಸ್ವಲ್ಪ ಹಾಕೊಂಡು ಟೇಸ್ಟ್ ನೋಡೋಣ. ಅದು ಈಗ ರೀಸೆಂಟಾಗಿ ದೊನ್ನೆ ಬಿರಿಯಾನಿ, ಮುಂಚೆ ಹೈದ್ರಾಬಾದಿ ಬಿರಿಯಾನಿ ಮತ್ತು ಈರುಳ್ಳಿ ಫ್ರೈ ಮಾಡಿರೋದು. ಟೇಸ್ಟ್ ನೋಡೋಣ. ಬಿಸಿ ಇದೆ, ಕ್ಲೀನಾಗಿದೆ, ತುಂಬ ಹೆವಿ ಮಸಾಲೆ ಏನಿಲ್ಲ, ಲೈಟಾಗಿ ಒಂದು ದೊನ್ನೆ ಬಿರಿಯಾನಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿರೋ ಒಂದು ಟೇಸ್ಟ್ ವೈಸು ಸ್ವಲ್ಪ ಸ್ಪೈಸಸ್ ಒಂದು ಫ್ಲೇವರ್ ಸಿಗುತ್ತೆ ನಿಮಗೆ. ಅದು ಬಿಟ್ಟರೆ ನಮ್ಮ ಗ್ರೀನ್ ಚಿಲ್ಲಿ, ಪುದೀನ, ಕೊತ್ತಂಬರಿ ಅದೇನು ಫ್ಲೇವರ್ ಬರುತ್ತಲ್ಲ ಅದೇ ಇದೆ. ಒಂದು ಡೀಸೆಂಟ್ ಬಿರಿಯಾನಿ, ಕ್ಲೀನಾಗಿ ಒಂದು ಚೆನ್ನಾಗಿ ಮಾಡಿದ್ದಾರೆ. ಒಂದು ಡ್ರೈಯರ್ ನೋಡಿ, ಸ್ವಲ್ಪ ಡ್ರೈ ಅನಿಸ್ತಾ ಇದೆ ನನಗೆ. ಮೋಸ್ಟ್ಲಿ ರೈತ ಯೂಸ್ ಮಾಡಿಕೊಂಡು ಅಥವಾ ಶೇರ್ವೆ ಏನು ಕೊಟ್ಟಿಲ್ಲ, ರೈತ ಒಂದು ಕೊಟ್ಟಿದ್ದಾರೆ. ಗುಂಟೂರು ಚಿಕನ್ನು, ಮೆಣಸಿನ್ಕಾಯಿ ನೋಡಿದ್ರೇ ಮಸ್ತಾಗಿದೆ. ಡೀಪ್ ಫ್ರೈ ಮಾಡಿರುತ್ತೆ ಮೆಣಸಿನ್ಕಾಯಿ. ತುಂಬ ಸ್ಟಾರ್ಟರ್ಗಳಿರೋ ಕಾರಣದಿಂದಾಗಿ ಒಂದೇ ಒಂದು ಪೀಸ್ ತೊಗೊಂಡು ಅಥೆಂಟಿಕ್ಕಾಗಿ ಚೆನ್ನಾಗಿ ಮಾಡಿದ್ದಾರೆ. ಸ್ಪೈಸು ಸಹ ಒಣಗಿದ ಮೆಣಸಿನ್ಕಾಯಿ ಘಾಟ್ ಮಾತ್ರ ಸೂಪರಾಗಿ ಬರ್ತಾಯಿದೆ. ಅಲ್ಟಿಮೇಟ್ ಒಣಗಿದ ಮೆಣಸಿನ್ಕಾಯಿ ಜೊತೆ ತಿಂದರೆ ಇಟ್ಟು ಬಿಸಾಕ್ಬಿಡಿ ಇದನ್ನು. ಇಲ್ಲಿ ಬಂದಾಗ ಅದ್ರ ಜೊತೆ ಚಿಕನ್ ಟೇಸ್ಟ್ ಮಾಡಿದ್ರೆ ಸೂಪರ್ ಆಗುತ್ತೆ. ಆ ಸ್ಪೈಸು ಎಕ್ಸ್ಪೆಕ್ಟ್ ಮಾಡಿದ್ದೆ. ಒಂದು ದೊಡ್ಡ ಪ್ಲೇಸು, ಒಂದು ಕ್ಲೀನಾಗಿ ಒಂದು ಆ್ಯಂಬಿಯನ್ಸ್ ಇರೋ ಪ್ಲೇಸು, ಒಂದು ರೆಪ್ಯುಟೇಷನ್ ಬಿಲ್ಡ್ ಮಾಡ್ತಾರಂಥ ಪ್ಲೇಸು, ಫುಡ್ ಹೇಗಿರ್ಬೋದು. ಸೊ ನನ್ನ ಟೇಸ್ಟು ಸ್ವಲ್ಪ ಮೈಲ್ಡಾಗಿರುತ್ತೆ ಅಂದ್ಕೊಂಡೆ. ಇಲ್ಲಿ ಯೂಶ್ವಲಿ ನಿಮಗೆ ಸ್ವಲ್ಪ 3 ಸ್ಟಾರ್ ಹೋಟೆಲ್ ಅಥವಾ ಫೈನ್ ಡೈನ್ ಹೋದರೆ ಸ್ವಲ್ಪ ಸ್ಪೈಸ್ ಒಂದು ಲೈಟರ್ ನೋಟ್ ಇರುತ್ತೆ. ಇಲ್ಲಿ ಮಾತ್ರ ಟಾಪ್ ಆಗಿದೆ. ಎಲ್ಲ ಸ್ವಲ್ಪ ಆಂಧ್ರ ಮ್ಯಾನೇಜ್ಮೆಂಟ್ ಎಲ್ಲ ತೆಲುಗು ಅವರು ಮ್ಯಾನೇಜ್ ಮಾಡ್ತಾರಂತ ಸ್ಪೈಸ್ ಮಾತ್ರ ಸ್ವಲ್ಪ ಟಾಪ್ ಆಗಿದೆ ಮಾಡಿದ್ದಾರೆ. ಮೆಣಸಿನ್ಕಾಯಿ ಸಿಕ್ಕಾಬಿಡೆ ಇಷ್ಟ ಆಯಿತು. ಇದು ಸ್ವಲ್ಪ ಫ್ರೈ ಮಾಡಿರೋದಿದ್ದರೆ ಮನೆಗೂ ತೊಗೊಂಡೋಗ್ತೀನಿ. ಬಕೆಟ್ ಬಿರಿಯಾನಿ, ಆಂಧ್ರ ಸ್ಟೈಲ್ ಬಿರಿಯಾನಿನ ಬಕೆಟ್ ಬಿರಿಯಾನಿಯಾಗಿ ಇವರು ಇದನ್ನು ಮಾಡ್ತಾಯಿದ್ದಾರೆ. ಆನ್ಲೈನಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಇದೆ. 799 ಓಕೆ. ಫ್ರೈಡ್ ಆನಿಯನ್ನು ಆ್ಯಂಡ್ ಚಿಕನ್ನು ಮೋಸ್ಟ್ಲಿ ಒಂದು ಪೀಸಸ್ ರೇಷಿಯೋ ಎಷ್ಟು ಬರುತ್ತೆ ಬ್ರೋ? ಪೀಸಸ್ ಆ್ಯಂಡ್ ರೈಸ್ ರೇಷಿಯೋ ಎಷ್ಟು ಬರುತ್ತೆ? ಒಂದು ½ kg ಚಿಕನ್ ಇರ್ಬೋದಾ? ಎಷ್ಟು ಪೀಸ್ ಬರ್ಬೋದು ಹೋಗಲಿ? 8 ಪೀಸಸ್ ಬರುತ್ತೆ. ಒಂದು ಮೀಡಿಯಮ್ ಬಿಗ್ ಸೈಜ್. 6 ಜನ ಹೊಟ್ಟೆ ತುಂಬ ತಿನ್ನೋಷ್ಟು ಬಿರಿಯಾನಿ ಇದೆ. ಇದು 799 ಅಂತ ಪ್ರೈಸು. ಓಕೆನಾ? ಇದು ನಾವು ಮನೆಗೆ ಎತ್ಕೊಂಡು ಹೋಗ್ತೀವಿ. ಹೈದ್ರಾಬಾದಿ ಬಿರಿಯಾನಿ ಹಾಕೊಂಬೋಣ. ಕೆಲವೊಂದು ಕಡೆ ಈಗ ಸ್ವಲ್ಪ ರೀಸೆಂಟಾಗಿ ನನಗೆ ತುಂಬ ಅಷ್ಟು ಇಷ್ಟ ಆಗಿಲ್ಲ. 1-2 ಕಡೆ ಟ್ರೈ ಮಾಡಿದೆ. ಮಾಮೂಲಿ ಊಟ ಮಾಡೋಕ್ಕೆ ಹೋಗಿದ್ವಿ, ಶೂಟ್ ಮಾಡೋಕ್ಕಲ್ಲ. ವೈಟಿಗಿದೆ ರೈಸು, ಮಸಾಲೆ ಕೆಳಗಡೆ ಇದೆ, ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನೋಷ್ಟಲ್ಲಿ ನಾಟ್ ಎಟ್ ಆಲ್ ಸ್ಯಾಟಿಸ್ಫೈಡ್. ಇದು ನೋಡೋಣ ಹೇಗೆ ಅಂತ. ಇದು ಗ್ರೀಸಿಯಾಗಿ, ಒಂದು ಆಯಿಲಿಯಾಗಿ, ಒಂದು ರೈಸ್ ಟಚ್ ಮಾಡ್ತಾ ಇದ್ರೆ ಒಂದು ಬ್ಯೂಟಿಫುಲ್ ಮಾಯ್ಶ್ಚರು. ಬಾಸ್ಮತಿ ರೈಸು ಸಾಫ್ಟಾಗಿದೆ, ಡ್ರೈ ಇಲ್ಲ. ಆ್ಯಂಡ್ ಮಸಾಲೆ ಮಾತ್ರ ಸೂಪರಾಗಿದೆ, ಸ್ಪೈಸಿಯಾಗಿ. ಆ ಈರುಳ್ಳಿ ಇದೆಯಲ್ಲ ಅದು ಫುಲ್ಲು ಆಲ್ಮೋಸ್ಟ್ ಒಂದು ಬ್ಲ್ಯಾಕ್ ಡಾರ್ಕ್ ಬ್ರೌನು ಆ ಥರ ರೋಸ್ಟ್ ಮಾಡಿರ್ತಾರೆ. ಅದ್ರ ಜೊತೆ ತಿಂತಾಯಿದ್ರೆ ಸ್ಮೋಕಿ ಫ್ಲೇವರು. ಇದು ಸ್ವಲ್ಪ ಸ್ವೀಟಿಶು ಬರುತ್ತೆ ಈರುಳ್ಳಿ. ದೊನ್ನೆ ಬಿರಿಯಾನಿ ಇನ್ನೊಂಚೂರು ಬ್ಯಾಲೆನ್ಸ್ ಮಾಡ್ಕೋಬೇಕು ಫ್ಲೇವರು. ಆ್ಯಂಡ್ ಸ್ವಲ್ಪ ಇನ್ನೊಂಚೂರು ಮಾಯ್ಸ್ಟ್, ಸ್ವಲ್ಪ ಸಾಫ್ಟಾಗಿ, ಅದು ಅಷ್ಟು ಡ್ರೈ ಇಲ್ಲ ಅಂದರೆ ಇನ್ನೂ ಸೂಪರಾಗಿರುತ್ತೆ. ಹಾಯ್ ಬ್ರೋ, ಯುವರ್ ನೇಮ್? My name is Manoj. Okay, so tell me about Sitar. I'm a vegetarian. Okay. I like gobi and main course rotis, curries. Those are all tasty. Okay. I usually come with the family. Okay. So weekends and I enjoy the food here. The ambience only, I came here first, okay, which made me attractive here. Food making me to come here. So your ratings are out of 10? I can say between 7 to 8. Super. Yeah. Very honest of you. Yeah. Thank you so much. Yeah, thanks. ಫಾಸ್ಟ್ ಮೂವಿಂಗ್ ಡಿಶ್ ಅಂತಲೇ ಹೇಳ್ಬೋದು. ಚಿಕನ್ ಪೆಪ್ಪರ್ ಕಬಾಬ್ ಬೈಟ್ ತೊಗೊಂಬೋಣ. ಓ, ಬೆಸ್ಟು ತಿಂದಿರೋದ್ರಲ್ಲೇ ಒನ್ ಆಫ್ ದ ಬೆಸ್ಟ್ ಕಬಾಬ್ಸು. ಪೆಪ್ಪರ್ ಡ್ರೈ, ಪೆಪ್ಪರ್ ಫ್ರೈ ಈ ಥರದ್ದೆಲ್ಲ ತುಂಬ ತಿಂದಿರ್ತೀವಿ. ಬಟ್ ಇದು ಮಾತ್ರ
ಸಾಲ್ಟು ಸ್ವಲ್ಪ ಫುಲ್ ಇಲ್ಲಿ ಟಚ್ ಆಗುತ್ತೆ ಆ್ಯಂಡ್ ಪೆಪ್ಪರ್ ಫ್ಲೇವರ್. ಬೆಳ್ಳುಳ್ಳಿ ಫ್ರೈ ಮಾಡಾಕಿದ್ದಾರೆ, ಹಸಿಮೆಣಸಿನಕಾಯಿ, ಕರಿಬೇವು ಎಲ್ಲ ಫ್ರೈ ಮಾಡಾಕಿದ್ದಾರೆ. ಇದು ಮಾತ್ರ ಟಾಪ್ ಬಂದ್ಬಿಡ್ತಂಗೆ. ಎಷ್ಟು ಎಲ್ಲ ತಿಂತಾಯಿದೆ, ಎಲ್ಲ ಚೆನ್ನಾಗಿದೆ. ಒಂದು ಸ್ವಲ್ಪ ರ್ಯಾಂಕಿಂಗ್ ಮಾಡೋದ್ರಲ್ಲಿ ಇದಾಗ್ತಾಯಿತ್ತು. ಇದು ಮಾತ್ರ ಸೀದಾ ಟಾಪ್ ಒನ್ ಬಂದುಬಿಡ್ತು. ಆಂಧ್ರ ಚಿಲ್ಲಿ ಚಿಕನ್ ಎಕ್ಸ್ಪೆಕ್ಟೇಷನ್ ಮಾತ್ರ ಜೋರಾಗಿದೆ. ಚಿಲ್ಲಿ ಚಿಕನ್ ಬೇರೆ ಅಲ್ವಾ, ಮಾಮೂಲಿನೇ ಹಂಗೆ ಸ್ಪೈಸಿ ಇದೆ. ತುಂಬ ಥರ ಎಲ್ಲ ಟೇಸ್ಟ್ ಮಾಡಿ, ಚಿಲ್ಲಿ ಚಿಕನ್ ಎಲ್ಲ ಟೇಸ್ಟ್ ಮಾಡಿ. ಅದ್ರ ಈಕ್ವಲ್ಲು ಅಥವಾ ಅದಕ್ಕಿಂತ ಜಾಸ್ತಿ ಒಂದು ಸಿಕ್ಕಿದಾಗ ನಿಮ್ಗೊಂದು ಖುಷಿ ಆಗುತ್ತಲ್ಲ. ಈ ಮಸಾಲೆ ಮಾತ್ರ ಚಿಲ್ಲಿ ಚಿಕನ್ನಲ್ಲಿ ನಿಮಗೆ ಒಂದು ಗ್ರೇವಿ ಥರ ಇರುತ್ತೆ, ಈ ಥರ ಸುಕ್ಕ ಇರೋಲ್ಲ. ಸೊ ಇದು ಅಷ್ಟು ಮಸಾಲೆನೂ ಚೆನ್ನಾಗಿ ರೋಸ್ಟ್ ಮಾಡಿ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಇಷ್ಟ ಆಗಿದೆ ಅನ್ಕೋತೀನಿ. ಬೇರೆ ಬೇರೆ ಥರ ಕಂಟೆಂಟ್ ಟ್ರೈ ಮಾಡ್ತಾಯಿದ್ದೀವಿ. ಈ ಏರಿಯಾನೂ ಅಷ್ಟೇ ನಿಮಗೆ ಖಂಡಿತ ಈ ಕಡೆ ಬರೋರು ತುಂಬ ಯೂಸ್ ಆಗುತ್ತೆ. ಸೊ ನಾನು ತೋರಿಸಿರ್ತೀನಿ. ಯಾವಾಗೋ ನೀವು ಈ ಕಡೆ ಬಂದಾಗ ಟುವರ್ಡ್ಸ್ ಹೊಸೂರು, ಆನೇಕಲ್ಲು, ಅತ್ತಿಬೆಲೆ, ತಮಿಳ್ನಾಡು ಈ ಕಡೆ ಹೋಗುವಾಗ ನಿಮ್ಗೆ ಈ ಸೈಡ್ ರೈಟ್ ಸೈಡ್ ಬರುತ್ತೆ. ಫ್ರಮ್ ಬ್ಯಾಂಗ್ಳೂರ್ ಟು ಹೊಸೂರು. ಈ ಕಡೆ ಬರೋವಾಗ ಲೆಫ್ಟ್ ಸೈಡ್ ಬರುತ್ತೆ, ಹೊಸೂರು ಟು ಬ್ಯಾಂಗ್ಳೂರ್ ಬರೋವಾಗ. ಖಂಡಿತ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ. ನೋಟಿಫಿಕೇಷನ್ ಪ್ರಾಬ್ಲಮ್ ಇದೆ. ತುಂಬ ಜನ ಹೇಳ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು, ಸರ್ ವೀಡಿಯೋ ಬರೋದು ಗೊತ್ತಾಗ್ತಾನೆ ಇಲ್ಲ ನಮಗೆ ಅಂತ. ಅದೊಂಚೂರು ಚೆಕ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು. ಸಿಗೋಣ. ಟೇಕ್ ಕೇರ್. ಬಾಯ್. ಸಿತಾರಲ್ಲಿ ಒಂದು ಅವರ ಸ್ಪೆಷಲ್ ಸಿಗ್ನೇಚರ್ ಒಂದು ಐಸ್ ಕ್ರೀಮ್ ಅಂತ ಹೇಳ್ಬೋದು. ಐಸ್ ಕ್ರೀಮ್ ಕಾಂಬಿನೇಷನು ವಿತ್ ಫ್ರೂಟ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ ಕೊಡ್ತಾರೆ. ಸೊ ಟೇಸ್ಟ್ ನೋಡೋಣ. ಮೇಲ್ಗಡೆ ನೋಡ್ಬೋದು ಫ್ರೂಟ್ಸ್ ಎಲ್ಲ ಸಿಕ್ಕಾಬಿಟ್ಟೆ ಆ್ಯಂಡ್ ಡ್ರೈ ಫ್ರೂಟ್ಸ್ ಕೂಡ ಇದೆ. ಐಸ್ ಕ್ರೀಮ್ ಬಂದು ಸ್ಟ್ರಾಬೆರಿ ಆ್ಯಂಡ್ ಪಿಸ್ತಾ ಐಸ್ ಕ್ರೀಮು, ವೆನಿಲಾ, ಮ್ಯಾಂಗೋ 4 ಐಸ್ ಕ್ರೀಮ್ ಇದೆ. ಅಷ್ಟು ಸ್ಪೈಸಿ ಫುಡ್ ತಿಂದಮೇಲೆ ಸಮ್ಮರಲ್ಲಿ ಸ್ಟಾರ್ಟ್ ಆಗೋಗಿದೆ ಆಲ್ರೆಡಿ. ಆ್ಯಂಡ್ ಡ್ರೈ ಫ್ರೂಟ್ಸ್ ಆ್ಯಂಡ್ ಫ್ರೆಶ್ ಫ್ರೂಟ್ಸ್ ಜೊತೆ ಸೂಪರ್ ಆಗಿದೆ ಫ್ಲೇವರು. ಫಿನಿಶಿಂಗ್ ಆಫ್ ವಿತ್ ಬ್ಯೂಟಿಫುಲ್ ಒಂದು ಮಾಕ್ಟೇಲ್ ಮಿಕ್ಸ್ ಅಂತ ಹೇಳ್ಬೋದು. ಫುಡ್ ಮಾತ್ರ ಅಲ್ಟಿಮೇಟ್. ನೀವು ಬಂದು ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಇದೊಂದು ಯೂಸ್ಫುಲ್ ಆಗಲಿ ಅಂತ ಈ ಕಡೆ ಟ್ರಾವೆಲ್ ಮಾಡೋರು ತುಂಬ ಜನ ಇರ್ತಾರೆ. ನನಗೆ ಕೇಳ್ತಾ ಇರ್ತಾರೆ ನನ್ನ ಫ್ರೆಂಡ್ಸ್ ಈ ಕಡೆ ಬಂದಾಗ, ಈ ಕಡೆ ಎಲ್ಲ ಚೆನ್ನಾಗಿ ಹೋಟ್ಲಿದ್ರೆ ಹೇಳೋ ಹಂಗೆ ಅಂತ. ಸೊ ದಿಸ್ ಇಸ್ ಅ ವೆರಿ ಬ್ಯೂಟಿಫುಲ್ ಪ್ಲೇಸ್. ಒಳ್ಳೆ ಆಪ್ಷನ್. ರೂಮ್ಸ್ ಟ್ಯಾರಿಫ್ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ನಾನು ಅದನ್ನು ಇನ್ನೊಂದು ಎಪಿಸೋಡಲ್ಲಿ ನಾನು ಬೇಕಾದ್ರೆ ನಿಮಗೆ ರೂಮ್ಸ್ ಬೇಕಿದ್ರೆ ಕಮೆಂಟ್ಸ್ ಮಾಡಿ. ರೂಮ್ಸ್ ಬಗ್ಗೆ ಡೀಟೇಲ್ಸು ಆ್ಯಂಡ್ ಅವರ ಪಬ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. IPL ಮ್ಯಾಚ್ ಬಗ್ಗೆ ಮೇಯ್ನ್ ಒಂದು ಅಪ್ಡೇಟ್ ಕೊಡಬೇಕಾಯ್ತು ನಿಮಗೆ. ಇಲ್ಲಿ ಲೈವ್ ಸ್ಕ್ರೀನಿಂಗ್ ನಡೆಯುತ್ತೆ IPL ಮ್ಯಾಚ್ಗೆ. ಫುಡ್ಡು, ಫನ್ನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ವಿಲ್ ಟೇಕ್ ಅ ಸಿಪ್. ಓಕೆ, ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು. ಟೇಕ್ ಕೇರ್.